ಸುದ್ದಿ ಮಧ್ಯಾಹ್ನಕ್ಕೆ ಸ್ವಾಗತ. ನಾನು ಸ್ಮಿತಾ. ತುಮಕೂರಿನ ದಿಬ್ಬೂರಿನಲ್ಲಿರುವ ವಿದೇಶಿ ಪ್ರಜೆಗಳ ನಿರಾಶ್ರಿತ ಕೇಂದ್ರದಲ್ಲಿರುವ ಉಗಾಂಡ ಪ್ರಜೆಗಳಿಂದ ಪೊಲೀಸರು ಹಾಗೂ ನಿರಾಶ್ರಿತ ಕೇಂದ್ರದ ಸಿಬ್ಬಂದಿ ಮೇಲೆ ಹಲ್ಲೆ ನಡೆದಿದ್ದು ಹಲ್ಲೆಗೊಳಗಾದ ಸಿಬ್ಬಂದಿಯನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಿರಾಶ್ರಿತ ಕೇಂದ್ರದ ಡ್ರೈವರ್ ಬಸವರಾಜು, ಅಡುಗೆ ಸಹಾಯಕಿ ಲಕ್ಷ್ಮಿ ಎಂಬುವರು ಗ್ಯಾಸ್ ಸಿಲಿಂಡರ್ ನೀಡಲು ಹೋದಾಗ ಅವರನ್ನ ಕೊಠಡಿಯಲ್ಲಿ ಕೂಡಿ ಹಾಕಿಕೊಂಡು ನಾಲ್ವರು ಮಹಿಳಾ ಉಗಾಂಡ ಪ್ರಜೆಗಳಿಂದ ದಾಳಿ ಮಾಡಲಾಗಿದೆ. ಇನ್ನು ಈ ವೇಳೆಯಲ್ಲಿ ಚಾಕು ಹಿಡಿದುಕೊಂಡು ಕೊಲೆಗೆ ಯತ್ನಿಸಿದ್ದು ನಾಲ್ವರಿಗೂ ಕಾಲು ಕೈಗಳಿಗೆ ಗಾಯಗಳಾಗಿವೆ. ಇನ್ನು ಗಾಯಾಳುಗಳಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿನ್ನೆ ಸಂಜೆ 4:30 ಸುಮಾರಿಗೆ ಘಟನೆ ಸಂಭವಿಸಿದೆ. ನಿರಾಶ್ರಿತ ಕೇಂದ್ರದಲ್ಲಿ ಪಾಸ್ಪೋರ್ಟ್ ಅವಧಿ ಮುಗಿದ 30 ಜನ ವಿದೇಶಿಗರು ಇದ್ದರು. ತುಮಕೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಇವತ್ತು ಈವನಿಂಗ್ ಟೈಮಲ್ಲಿ ನಮ್ಮ ತುಮಕೂರಲ್ಲಿ ಒಂದು ಫಾರಿನರ್ಸ್ ಡಿಟೆನ್ಷನ್ ಸೆಂಟರ್ ಇದೆ. ಮಹಿಳೆಯರದು ಕಳೆದ ಆಲ್ಮೋಸ್ಟ್ 2 ತಿಂಗಳಿಂದ ಇದು ಇಲ್ಲಿ ಅದು ಓಪನ್ ಆಗಿದೆ. ಟೋಟಲ್ಲು 27 ಜನ ಫಾರಿನರ್ ವಿಮೆನ್ ಇಲ್ಲಿ ಡಿಟೆನ್ಷನ್ನಲ್ಲಿದ್ದಾರೆ. ಬೇರೆ ಬೇರೆ ಕಾರಣಗಳಿಗೆ ಅವ್ರದ್ದು ವೀಸಾ ಎಕ್ಸ್ಪೈರ್ ಆದರೂ ಕೂಡ ಅವ್ರು ಇಂಡಿಯಾದಲ್ಲಿ ಕಂಟಿನ್ಯೂ ಆಗಿದ್ದಕ್ಕೆ ಅನ್ನೋ ಕಾರಣಕ್ಕೆ ಆ ಥರ ಕೇಸಸ್ ಇದರಲ್ಲಿ ಇದ್ದವರು ಇದ್ದಾರೆ. ಇವರು ಇವತ್ತು ಸಂಜೆ ಅವ್ರದ್ದು ರೆಗ್ಯುಲರ್ ಆಗಿಯೂ ಕೂಡ ಸಮಸ್ಯೆ ಇದೆ ವಿ ದಿ ಸ್ಟಾಫ್ ಸೋಷಿಯಲ್ ವೆಲ್ಫೇರ್ ಅವ್ರ ಜೊತೆನೂ ಅವರು ಅವ್ರ ಜಗಳ ಮಾಡಿಕೊಡ್ತಾರೆ. ಇವತ್ತು ಸಂಜೆ ಈ ಸ್ಟೌವ್ಸ್ ಎಲ್ಲ ಅವರೇ ಬಳಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ಥರ ಸ್ಟೌವ್ಸ್ ಬಳಸೋಕ್ಕೆ ಕೊಟ್ಟರೆ ಅವ್ರಿಗೆ ಅದು ಇಟ್ ಇಸ್ ರಿಸ್ಕಿ ಅನ್ನೋ ಕಾರಣಕ್ಕೆ ಅಂತ ಹೇಳ್ಬಿಟ್ಟು ಕಾಮನ್ ಕಿಚನ್ ಮಾಡಬೇಕು, ಸೋಷಿಯಲ್ ವೆಲ್ಫೇರ್ ಅವರೇ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಕೆಳಗಡೆ ತಗೊಂಡು ಬರ್ತಿರ್ಬೇಕಾದ್ರೆ ಅವರು ಸೋಷಿಯಲ್ ವೆಲ್ಫೇರ್ ಆಫೀಸರ್ಸ್ನ ಅಟ್ಯಾಕ್ ಮಾಡಿದ್ದಾರೆ. ಮಾಹಿತಿ ಮತ್ತು ಅದರ ಜೊತೆಯಲ್ಲಿದ್ದ ನಮ್ಮ ಸ್ಟಾಫ್ ಯಾರಿದ್ದಾರೋ ಅವ್ರ ಮೇಲೂ ಕೂಡ ಅವರು ಕಚ್ಚುವುದು ಹೊಡೆಯುವುದು ಬಡಿಯುವುದೆಲ್ಲ ಮಾಡಿದ್ದಾರೆ. ಇದು ದಿಸ್ ಇಸ್ ಅಬ್ಸಲ್ಯೂಟ್ಲಿ ನಾಟ್ ಅಕ್ಸೆಪ್ಟಬಲ್. ನಾವು ಕೂಡಲೇ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ನಮಗೆ ರಿಜಿಸ್ಟರ್ ಮಾಡ್ತೀನಿ ಅಂತ ಕೇಳಿದ್ರೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೇಳಿದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೇಸನ್ನು ತಗೊಂಡು ನಾವು ಅವ್ರ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿ ಜೇಸಿಗೆ ಇದು ಮಾಡ್ತೀವಿ. ಎಷ್ಟು ಜನ ಮಹಿಳೆ ಪೊಲೀಸ್ ಪದೆ ಮೇಲೆ ಮತ್ತು ಸಮಾಜ ಕಲ್ಯಾಣ 4 ಜನ ಮಹಿಳೆ ಪೇದೆಗಳ ಮೇಲೆ ಮತ್ತು ಒಬ್ಬರು ಸೋಷಿಯಲ್ ವೆಲ್ಫೇರ್ ಅವ್ರ ಮೇಲೆ ಅಂತ ಇವ್ರು ಸದ್ಯಕ್ಕೆ ನಮ್ಮ 27 ಜನ ಎಲ್ಲರೂ ಅಟ್ಯಾಕ್ ಮಾಡಿದ್ದ ಅಥವಾ ಇಲ್ಲ ಇಲ್ಲ ಅವರೊಂದು 4 ಜನ ಮೇಲೆ ಈಗ ಟೋಟಲ್ ಈಗ ಅವರು ಯಾವ ದೇಶದವರು ಅನ್ನೋದು ಈಗ ಸದ್ಯಕ್ಕೆ ನಮಗೆ ಕ್ಲಾರಿಟಿ ಇಲ್ಲ. ಅವ್ರು ಕಂಪ್ಲೇಂಟ್ ಕೊಟ್ಟಾಗ ನಮ್ಗೆ ಗೊತ್ತಾಗುತ್ತೆ. ಬಟ್ ಟ್ಯಾಂಜಾನಿಯಾ, ನೈಜೀರಿಯಾ, ಬಾಂಗ್ಲಾದೇಶು ಅಂತ ಹೇಳ್ಬಿಟ್ಟು ಈ ಥರ ಇನ್ನೊಂದು 5 ದೇಶಗಳಿಂದ ಇದ್ದಾರೆ ನಮ್ಮಲ್ಲಿ. ಸರ್, ಅವರಲ್ಲಿ ಏನಾದ್ರು ಇಂಜುರಿ ಇದ್ದಾರೆ? ಅವ್ರ ಜೊತೆ ಲಿಕ್ವಿಡ್ಸ್ ಇರ್ತಾರಲ್ಲ ಅದ್ರ ಜೊತೆ. ತುಮಕೂರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಿಲ್ಲಾ ನಿರೂಪಕರಾಗಿ ನಿವೃತ್ತರಾದ ಪಿ ಓಂಕಾರಪ್ಪ ಅವರನ್ನ ತಿಪಟೂರಿನಲ್ಲಿ ಮಹಿಳಾ ಒಕ್ಕೂಟದಿಂದ ಸನ್ಮಾನಿಸಲಾಯಿತು. ತುಮಕೂರು ಜಿಲ್ಲೆ ತಿಪಟೂರು ನಗರದಲ್ಲಿ ತುಮಕೂರು ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಿಲ್ಲಾ ನಿರೂಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿಗೊಂಡಿದ್ದ ಪಿ ಓಂಕಾರಪ್ಪನವರಿಗೆ ತಿಪಟೂರು ಸ್ತ್ರೀಶಕ್ತಿ ಒಕ್ಕೂಟ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಸನ್ಮಾನ ನೆರವೇರಿಸಲಾಯಿತು. ಇನ್ನು ಸರ್ಕಾರಿ ಗ್ರಾಮೀಣ ಭಾಗದಲ್ಲಿ ರೈತಾಪಿ ಕುಟುಂಬಗಳು ಉತ್ತಮವಾಗಿ ಆರ್ಥಿಕ ಸ್ಥಿತಿಯಲ್ಲಿ ಬದುಕಲು ಸ್ತ್ರೀಶಕ್ತಿಯ ಸಂಘಗಳ ಸಹಕಾರ ಅಮೂಲ್ಯವಾಗಿದ್ದು ಮಹಿಳೆಯರ ಕಾರ್ಯವ್ಯಾಪ್ತಿಯ ಚಟುವಟಿಕೆಗಳಿಗೆ ಸ್ತ್ರೀಶಕ್ತಿಯ ಸಂಘವು ಸಹಕಾರಿಯಾಗಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿವೃತ್ತ ಜಿಲ್ಲಾ ನಿರೂಪಣಾಧಿಕಾರಿ ಪಿ ಓಂಕಾರಪ್ಪ ತಿಳಿಸಿದರು. ಅವರ ಮನೆಯ ಬಾಗಿಲಿಗೆ ನಿಜಕ್ಕೂ ಸಿಡಿಪಿ ಆಫೀಸ್ಗೆ ಯಾರೊಬ್ಬರು ಸಹಿತ ದೂರು ತಗೊಂಡ್ಬರ್ತಕ್ಕಂಥದ್ದೇ ಇಲ್ಲ, ಇಲ್ಲವೇ ಇಲ್ಲ, ಬಹಳ ಅಪರೂಪಕ್ಕೆ ಅಪರೂಪ. ಹಾಗೆ ಆ ಸೇವೆಗಳನ್ನು ಕೊಡಲಿಕ್ಕೆ ಅವಕಾಶ ಮಾಡಿತು. ಯಾವುದಾದ್ರು ಒಂದು ಮಾಡಿಕೊಡ್ಬೇಕಾದ್ರೂ ಸಹಿತವಾಗಿ ಅಲ್ಲಿ ನಡೆಸುವಂಥ ಗ್ರಾಮ ಸಭೆ ಅಥವಾ ಅಲ್ಲಿ ನಡೀತಕ್ಕಂಥ ಮಕ್ಕಳ ಗ್ರಾಮ ಸಭೆ ಇರ್ಬೋದು ಅಥವಾ ಅಲ್ಲಿ ನಡೀತಕ್ಕಂಥ ನಮ್ಮ ತಾಯಂದಿರ ಸಭೆ, ಪೌಷ್ಟಿಕ ಶಿಬಿರ ಅಥವಾ ಸ್ತನ್ಯಪಾನ ಸಪ್ತಾಹ ಅಥವಾ ಪೋಷಣ ಮಾಸಾಚರಣೆ ಇಂಥ ಕಾರ್ಯಕ್ರಮಗಳು ಬರ್ಬೋದು. ವಿಶೇಷವಾಗಿ ಆರೋಗ್ಯ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಸಹಿತವಾಗಿ ಸಾಕಷ್ಟು ಕಾರ್ಯಕ್ರಮ ಮಾಡೋದು ಅಲ್ಲಿ ಕೊಡೋದನ್ನು ಮಾಡ್ತಿದ್ವಿ. ಅವ್ರ ಮನೆ ಬಾಗಿಲಿಗೆ ನಮ್ಮ ಆಫೀಸ್ ಯಾರು ಬರ್ಕೂಡ್ದು, ಯಾಕೆಂದ್ರೆ ನಾನಾ ಕಷ್ಟದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಇರ್ಬೋದು, ಯಾರೇ ಫಲಾನುಭವಿಗಳು, ಅವರಿಗೆ ಬಹಳ ಸರಳವಾಗಿ ಸುಲಭವಾಗಿ ಸಿಗುವಂತ ಮಾಡಬೇಕು ಅಂತಕ್ಕಂಥದ್ದು ನಾವೇ ತಿಳ್ಕೊಂಡಿದ್ವಿ. ಅದಕ್ಕೆ ಯಾವತ್ತೂ ಸಹಿತ ಚ್ಯುತಿ ಬಾರದ ಹಾಗೆ ಅಂಗನವಾಡಿ ಕಾರ್ಯಕರ್ತ ಸಹಾಯಕಿಯರಾದಿಯಾಗಿ ನನ್ನ ಇಲಾಖೆ ಎಲ್ಲ ಕಚೇರಿಯ ಸಿಬ್ಬಂದಿ ಮತ್ತು ಫೀಲ್ಡ್ ಲೆವೆಲ್ ಇರ್ತಕ್ಕಂಥ ಎಲ್ಲ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಮಿಣ್ಣಾಪುರ ಬಳಿ ಇರುವ ಭಾರತಿ ಏರ್ಟೆಲ್ ಕಂಪನಿಯ ಗೋದಾಮಿನ ಕಾರ್ಮಿಕರು ಸೂಕ್ತ ಸೌಲಭ್ಯ ನೀಡುವಂತೆ ಒತ್ತಾಯಿಸಿ ಕಂಪನಿಯ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಕಂಪನಿಯಲ್ಲಿ ಸೂಕ್ತ ಇಎಸ್ಐ, ಪಿಎಫ್, ವಿಶ್ರಾಂತಿ, ಲಘು ಉಪಹಾರ ಸೌಲಭ್ಯಗಳಿಗೆ ಆಗ್ರಹಿಸಿ ಸುಮಾರು 70ಕ್ಕೂ ಅಧಿಕ ಕಾರ್ಮಿಕರಿಂದ ಪ್ರತಿಭಟನೆ ನಡೆಸಿದ್ದು ಸಂಜೆ 6 ಗಂಟೆ ನಂತರ ಗೇಟ್ ಬಂದ್ ಮಾಡಿ ಗುಂಡಾ ವರ್ತನೆ ತೋರಿ ಕೆಲಸ ಮಾಡಿಸುತ್ತಾರೆ ಎಂದು ಕಾರ್ಮಿಕರು ಆರೋಪ ಮಾಡಿದ್ದಾರೆ. ಇನ್ನು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಹೈದರಾಬಾದ್ ತಮಿಳೆ ಅಂತಾರೆ ನಮ್ಮ ಕನ್ನಡದವ್ರು, ಕೇಳಕೋದ್ರೆ ಹಿಂದಿ ಹುಡುಗರ್ನ ತಮಿಳವ್ರನ್ನ ತಾಂತೀವಿ, ಕನ್ನಡದವ್ರನ್ನ ಮಾತ್ರ ತಗೊಳಲ್ಲ. ಇವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಾರೆ.
ಡ್ಯೂಟಿ ಆದ್ಮೇಲೆ ಆರೂವರೆಗೆ ಹೋಗ್ಬಿಡಲ್ಲ, ಗೇಟಿಗೆ ಬೀಗ ಹಾಕ್ಸ್ತಾರೆ. ತಿರ್ಗಾ ಓವರ್ ಟೈಮ್ ಆದ್ಮೇಲೆ ಕೇಳಿದಾಗ ಒಂದು ಏನು ಸ್ನಾಕ್ಸ್ ತರಿಸಲ್ಲ, ಏನೂ ಇಲ್ಲ. ಅವ್ನು ಹೇಳ್ತಾನಂತೆ ಇನ್ನೊಬ್ಬ ತಮಿಳನು, ನೀರು ಕುಡ್ಕೊಂಡು ಜೀವನ ಮಾಡ್ರಿ ಅಂತಾನಂತೆ. ನೀರು ಕುಡ್ಕೊಂಡು ಕೆಲಸ ಮಾಡಕ್ ಹೋಗ್ರಿ, ಒಂದು ಬಿಲ್ ಪಾಸ್ ಅಂತ ನಾಲ್ಕಾರು ಕೆಲಸ ಮಾಡಕತ್ತದ. ಬಲವಂತ ಕೆಲಸ ಮಾಡ್ತಾರೆ, ಬಲವಂತ ಕೆಲಸ ಮಾಡಿಸ್ತಾರೆ. ಗೇಟ್ ಹಾಕಿ ಮಾಡಲ್ಲ ಅಂದ್ರೆ ಬಿಡಲ್ಲ, ತಿರ್ಗಾ ಇದು ಬೀಗ ಹಾಕ್ತಾರೆ, ಕೆಲಸ ತೆಗಿತೀವಿ ಹಂಗೆ ಹಿಂಗೆ ಅಂತ ಇದು ಬೆದರಿಕೆ ಹಾಕೋದು. ಇವಾಗ ಸಮಸ್ಯೆ ಏನಾಗಿದೆ, ಓಟಿನೋ ಸ್ಯಾಲರಿನೋ ಏನೋ ಸಮಸ್ಯೆ ಎಲ್ಲ ಫುಲ್. ದಿನಕ್ಕೆ ಒಂದೊಂದು ರೂಲ್ಸ್ ಇಲ್ಲಿ, ದಿನ ಒಂದೊಂದು ರೂಲ್ಸ್. ಐದ್ ಜನ ಮಾಡೋ ಕೆಲಸನ ಒಬ್ಬ ಕೈಯಾಗಿ ಮಾಡಿಸೋದು, ಐದ್ ಜನ ಆರ್ ಜನ ಮಾಡೋ ಕೆಲಸನ ಒಬ್ಬಿಬ್ರು ಕೈಯಾಗಿ ಮಾಡಿಸೋದು. ಎರಡ್ ಕಾಂಟ್ರಾಕ್ಟರ್ ಶ್ರೀಮಧು ಕಡೆ ಎಷ್ಟು ಜನ ಇದಾರೆ? ಎಲ್ಲ 70 ಜನ ಇದಾರೆ ಸರ್. ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ ಸರ್? ಸರ್, ನಮಗೆ ಸಖತ್ ಫೆಸಿಲಿಟಿ ಬೇಕು. ತಿರ್ಗಾ ನೈಟ್ ಶಿಫ್ಟ್ ಹುಡುಗರು ಮಾಡಿಸ್ತಾರೆ, 2 ಅವರ್ಸ್ ರೆಸ್ಟ್ ಬಿಡಲ್ಲ, ಕಂಟಿನ್ಯೂಸ್ ಮಾಡಿಸ್ತಾರೆ ನೈಟ್ ಶಿಫ್ಟ್ ಹುಡುಗರು ಕೈಯಾಗಿ. ತಿರ್ಗಾ ಆಮೇಲೆ ಓಟಿ ಮಾಡಿರ್ತಾರೆ, ಗೇಟ್ ಹಾಕೊಂಡು ಬಲವಂತ ಕೆಲಸ ಮಾಡಿಸೋದು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಖಾಸಗಿ ಮಾವು ಮಾರುಕಟ್ಟೆಯಲ್ಲಿ ಬೆಸ್ಕಾಂ ರೋಲ್ ಕಾಲ್ ಮಾಡಲು ನಿಂತಾರಾ ಎಂಬ ಪ್ರಶ್ನೆ ಇಲ್ಲಿ ಎದುರಾಗಿದೆ. ಯಾಕಂದ್ರೆ ಮಾವು ಸೀಸನ್ನಲ್ಲಿ 2 ತಿಂಗಳ ಕಾಲ ಟೆಂಪರರಿ ಶೆಡ್ಗಳಲ್ಲಿ ಫ್ರೀ ಕರೆಂಟ್ ಕೊಟ್ಟಿದ್ದಾರೆ ಎಂಬ ಅನುಮಾನ ವ್ಯಕ್ತವಾಗಿದೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರದ ಖಾಸಗಿ ಮಾವು ಮಾರುಕಟ್ಟೆಯಲ್ಲಿ ಮಾವು ಸೀಸನ್ನಲ್ಲಿ 2 ತಿಂಗಳ ಕಾಲ ಟೆಂಪರರಿ ಶೆಡ್ ಹಾಕಿ ವಹಿವಾಟು ಮಾಡುವ ಖಾಸಗಿ ಮಂಡಿ ಮಾಲೀಕರ ಪೈಕಿ ಅಂದಾಜು 20 ಖಾಸಗಿ ಮಂಡಿಗಳು 2-3 ಮಂಡಿಗಳಿಗೆ ಮಾತ್ರ ಮೀಟರ್ ಕನೆಕ್ಷನ್ ನೀಡಿ, ಉಳಿದ 13 ಹೆಚ್ಚು ಮಂಡಿಗಳಿಗೆ ಅಕ್ರಮವಾಗಿ ಪವರ್ ಕನೆಕ್ಷನ್ ನೀಡಿ ಬೆಸ್ಕಾಂನ ಕೆಲ ಅಧಿಕಾರಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ಆರೋಪ ಕೇಳಿಬರುತ್ತಿದೆ. ಶ್ರೀರಾಮ್ ಅಂತ ಹೇಳಿ, ಶ್ರೀರಾಮ್ ಎಲ್ ವಿ ಶ್ರೀರಾಮ್ ಅಂತ ಹೇಳಿ ಒಳಮಂಡಿ ಮೀಟರ್ ಹಾಕ್ಸ್ಕೋಬೇಕಲ್ವಾ? ಹೆಂಗ್ರೆ ಅವರು ನಮ್ಗೆ ಇದು ಟೆಂಪ್ರವರಿ ಸೆಟ್ಗಳಲ್ಲ, ಪರ್ಮನೆಂಟ್ ಸೆಟ್. ಟೆಂಪ್ರವರಿ ಮೀಟರ್ ಬರುತ್ತಲ್ಲ ನಿಮ್ಗೆ ಹಾಕ್ಸ್ಕೊಳ್ಳೋಕೆ? ಏನೋ ಅಸೋಸಿಯೇಷನ್ ಕಡೆಯಿಂದ ಆ ಥರ ಮಾತಾಡಿದ್ದಾರೆ. ಏನೋ ಕೆ ಇ ಬಿ ಅವ್ರಿಗೆ ಏನು ಬಿಲ್ಲಿಂಗ್ ಏನು ಬರ್ತದೆ ಅಂತೇಳಿ ಒಂದು ಅಪ್ರಾಕ್ಸಿಮೇಟ್ ಮಾಡಿಕೊಂಡು ಅಷ್ಟು ಕೆ ಇ ಬಿ ಅವ್ರು ಕೊಟ್ಬಿಡಿ. ಎಷ್ಟು ಬರುತ್ತೆ ಅಂದಾಜು ನಿಮ್ಮ ಮಂಡಿಯಲ್ಲಿ? ಸರ್ ಚಿಕ್ಕ ಮಂಡಿಗಳಿಗಾದ್ರೆ 10,000 15,000 ಈ ಥರ, ದೊಡ್ಡ ಮಂಡಿಗಳಿಗೆ ಒಂಥರ. ಅದಕ್ಕೇನಾದ್ರು ಬಿಲ್ ಕೊಡ್ತಾರೆ ಅವರು? ಕೊಡ್ತಾರೆ. ಯಾವುದು ಬಿಲ್ ಕೊಟ್ಟಿದ್ದಾರೆ ಇದಕ್ಕೆ ಮುಂಚೆ? ಲಾಸ್ಟ್ ಇಯರ್ ಕೊಟ್ಟಿದ್ರು. ಎಷ್ಟು ಕೊಟ್ಟಿದ್ರು ಬಿಲ್ ಲಾಸ್ಟ್ ಇಯರ್? ಲಾಸ್ಟ್ ಇಯರ್ ನಮ್ಗೆ 12,000 ಕೊಡ್ತಾರೆ ಬಿಲ್. ಒಳಗೆ ಕೊಡ್ತಾರೆ ಅಸೋಸಿಯೇಷನ್ ಕಡೆಯಿಂದ ಎಲ್ಲ ಎಲ್ಲ ನಾವು ಇಲ್ಲಿ ಏನು ಮಾಡಬೇಕು ಅಂದ್ರೂ ಅಸೋಸಿಯೇಷನ್ ಕಡೆಯಿಂದನೇ ಫಿಕ್ಸ್ ಮಾಡುವಂಥದ್ದು. ಪೊಲೀಸ್ ಆಗಲಿ, ಎಲೆಕ್ಟ್ರಿಷಿಯನ್ ಆಗಲಿ, ವಾಟರ್ ಆಗಲಿ, ಎನಿ ಒನ್ ಯಾವುದೇ ಇರಲಿ, ಅವ್ರ ಕಡೆಯಿಂದನೇ. ನಿಮ್ಮ ಪ್ರೆಸಿಡೆಂಟ್ ಲಾಸ್ಟ್ ಇಯರ್ 12,000 ಈ ಇಯರ್? ಈ ಇಯರ್ ಇನ್ನೂ ಇಲ್ಲ, ಲಾಸ್ಟಲ್ಲಿ ಕೊಡು. ಲಾಸ್ಟಲ್ಲಿ ಕೊಡೋದಾ? ಮಂಡಿಗಳು ಕ್ಲೋಸ್ ಆಗ್ತವೆ ಒಂದು ವೀಕ್ 10 ಡೇಸ್. ಮೇ ಬಿ ಎಷ್ಟು ಕೇಳ್ತಾರ ಸರ್? ಎಷ್ಟು ಕೇಳಿದ್ರೆ ಒಂದು 12,000 ಅಷ್ಟೇ, 12-13,000 ಅಷ್ಟೇ. ಹೌದಾ? 2 ತಿಂಗಳಿಗೂ ಸೇರಿನಾ? 2 ತಿಂಗಳು ಅಂತಲ್ಲ, ಸೀಸನ್ 2 ತಿಂಗಳು ನಡೆಯಲ್ಲ. ಎಷ್ಟು ದಿವಸ ನಡೆದಿದೆ ಸರ್? 1 ತಿಂಗಳು ಅಷ್ಟೇ. 1 ತಿಂಗಳ ಈಗ ನೋಡಿ, ಅವರು ಪರ್ಮನೆಂಟ್, ಅವರು ಆ ಶೀಟ್ ಪರ್ಮನೆಂಟ್ದು, ಅವ್ರು ಪರ್ಮನೆಂಟಾಗಿ ಮೀಟ್ರ್ ಕೊಟ್ಟಿದ್ದಾರೆ. ಅವೆರಡು ಪರ್ಮನೆಂಟ್ಗು, ಮತ್ತೆ ಈ ಕಡೆ ಬಂದ್ಬಿಟ್ಟು ಈ ಕಡೆ ಲಾಸ್ಟ್ಗೆ ಒಂದಿದೆ, ಅದು ಪರ್ಮನೆಂಟ್ಗು, ಅವ್ರಿಗೂ ಪರ್ಮನೆಂಟ್ ಕೊಟ್ಟಿದ್ದೀರಾ? ನಾವು 3 ಇಯರ್ಸ್ ಬ್ಯಾಕೆ ಕೊಟ್ಟಿದ್ದೀವಿ, ನಮಗೆ ಮೀಟ್ರ್ ಬೇಕು ಅಂತೇಳಿ. ಮತ್ತೆ ಅವ್ರೇ ಲಾಸ್ಟ್ ಮೊನ್ನೆ ಬಂದಾಗ ಸಹ ಅವ್ರು ಏನ್ ಹೇಳಿದ್ರು ಅಂದ್ರೆ, ಅಪ್ಪ ನಿಮ್ ಪರ್ಮನೆಂಟ್ ಆದ್ರೆ ಮಾತ್ರ ಮೀಟರ್ ಕೊಡಕ್ಕಾಗಲ್ಲ. ಮೀಟರ್ ರೀಡಿಂಗ್ ಇಲ್ಲದೆ ಬಿಲ್ ನೀಡದೆ ಯಾವುದೇ ಕಾರಣಕ್ಕೂ ಗ್ರಾಹಕರ ಬಳಿ ಹಣ ಪಡೆಯುವಂತಿಲ್ಲ. ಆದ್ರೆ ಇಲ್ಲಿಗಲ್ ಕನೆಕ್ಷನ್ ನೀಡಿ ಸಣ್ಣ ಮಳಿಗೆಗೆ 6,000, ದೊಡ್ಡ ಮಳಿಗೆಗೆ 10,000 ಹಣವನ್ನ ಬೆಸ್ಕಾಂ ಅಧಿಕಾರಿಗಳು ಪಡೆಯುತ್ತಿದ್ದಾರೆ ಎಂಬ ಆರೋಪ ಕೇಳಿ ಬರುತ್ತಿದೆ. ಸರ್, ಪವರ್ ಕನೆಕ್ಷನ್ ಕೆಬಿ ಅವರು ಕೊಟ್ಟಿದ್ದಾರೆ, ಮೀಟರ್ ಇಲ್ಲ. ಏನೋ ಇದು ಮಾಡಿಕೊಂಡು ಒಂದು ಅಪ್ರಾಸ್ಮೆಂಟು ಅಂತ ಕಟ್ಸ್ಕೊತಾರೆ. ಯಾಕೆಂದರೆ ಇದೆಲ್ಲ ಬಾಡಿಗೆ ಶೆಡ್ಡು, ಪರ್ಮನೆಂಟ್ ಶೆಡ್ ಅವ್ರಿಗೆ ಕೊಟ್ಟಿದ್ದಾರೆ. ಇವಾಗೆಲ್ಲ ಈ ಶೆಡ್ ಕಿತ್ಬಿಡ್ತಾರೆ. ಇದು ಆಲ್ಮೋಸ್ಟ್ ಆಲ್ ಇದೆಲ್ಲ ಅದೇ, ಎಲ್ಲ ಕಿತ್ಬಿಡೋದೇ ಇದು. ಆದ್ದರಿಂದ ಪರ್ಮನೆಂಟ್ ಮಾಡೋಕ್ಕಾಗಲ್ಲ ಅವರು. ಇವಾಗ ಒಂದು 2 ತಿಂಗಳಿಂದ ನಡೀತಿದೆ, ಇನ್ನೆಲ್ಲ ಒಂದು 4 ದಿನ ಆಗೋಗುತ್ತೆ. ಕೆ ಇ ಬಿ ಅವರು ಎಷ್ಟು ಮಾಡ್ತಾರೆ ಅದೆಲ್ಲ ಗೊತ್ತಿಲ್ಲ ಸರ್ ನಮಗೆ. ಒಂದು ಅಪ್ರಾಸ್ಮೆಂಟು ಏನೋ ಒಂದು ಚಾರ್ಜ್ ಒಂದು ಅಂದಾಜು ಹಾಕ್ತಾರೆ ಇನ್ಸ್ಪೆಕ್ಟ್ರು, ತೊಟ್ಕೊಂಡು ಹೋಗ್ತೀರ. ಲಾಸ್ಟ್ ಇಯರು ಒಂದು 6,000, ಇಯರು ಇನ್ನು ಅದೇ ಥರನೇ ಇರ್ತದೆ. ಚಿಕ್ಕ ಮಂಡಿಗೆ 4,000, ದೊಡ್ಡ ಮಂಡಿಗೆ ಒಂದು 6-7,000 ಆ ಥರ ಕಟ್ಕೊಂಡಿರ್ತಾರೆ. ಇಲ್ಲ, ಜಾಸ್ತಿ ಜನ ಬ್ಯಾಲೆನ್ಸು ಇದ್ದಾರೆ, ಕಟ್ಟಿಲ್ಲ. ಇಯರ್ ದಿನ ಏನು ಗೊತ್ತಿಲ್ಲ, ನಾವು ಕಟ್ಬಿಟ್ಟಿದ್ದೀವಿ. ನಾವು 6,000 ಏನೋ ಕೊಟ್ಟಿದ್ದೀವಿ, ಬಿಲ್ಲು ಮನೆ ಕೊಟ್ಟಿದ್ದಾರೆ.
ಇನ್ನು ಬೆಸ್ಕಾಂ ಅಧಿಕಾರಿಗಳ ಕರೆಂಟ್ ಕಳ್ಳಾಟದ ಮಾಹಿತಿ ನೀಡಿದ ನಂತರ ಅಧಿಕಾರಿಗಳು ಅಲರ್ಟ್ ಆಗಿ ಖಾಸಗಿ ಮಾವು ಮಂಡಿಗಳ ಮೇಲೆ ಎಡಬ್ಲಿ ರಾಮತೀರ್ಥ ನೇತೃತ್ವದಲ್ಲಿ ದಾಳಿ ನಡೆಸಲಾಯಿತು. ನಾವ್ಯಾರಿಗೂ ಟೆಂಪರವರಿ ಪವರ್ ಕನೆಕ್ಷನ್ ಕೊಟ್ಟಿಲ್ಲ, ಮೀಟರ್ ಇಲ್ಲ, ರಸೀದಿಯೂ ಕೊಡುವ ಅಧಿಕಾರಿ ಇಲ್ಲ ಎಂದು ಬೆಸ್ಕಾಂ ಎಡಬ್ಲಿ ರಾಮತೀರ್ಥ ಹೇಳಿಕೆ ನೀಡಿದ್ದಾರೆ. ಇನ್ನು ದಾಳಿ ವೇಳೆ 15ಕ್ಕೂ ಹೆಚ್ಚು ಇಲ್ಲಿಗಲ್ ಕರೆಂಟ್ ಕನೆಕ್ಷನ್ ಕಟ್ ಮಾಡಲಾಗಿದೆ. ಇದನ್ನು ಕುಲಂಕುಷವಾಗಿ ಪರಿಶೀಲಿಸಿ ಸಂಬಂಧಪಟ್ಟ ಶಾಖಾಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಿ ನಾನು ಅದನ್ನು ತೆರವುಗೊಳಿಸಲಿಕ್ಕೆ ಕ್ರಮ ತಗೊಳ್ತೀನಿ. ಸೀಸನಲ್ಲಿ ಟೆಂಪರರಿ ಕಳೆದ ವರ್ಷ ಮಾಡಿದ್ವಿ, ಬಲ್ಕಲ್ಲಿ ಮೀಟ್ರ್ ಹಾಕಿ ಒಂದು ಮೀಟ್ರ್ ಹಾಕಿ ಆ ಮೀಟ್ರಿಂದ ಮಂಡಿಗಳಿಗೆ ತೊಗೊಂತಾ ಇದ್ರು. ಈ ಸಲ ಈ ಆರ್ಥಿಕ ವರ್ಷದಲ್ಲಿ ಯಾವುದು ಆ ಥರ ಮಾಡಲಿಲ್ಲ. ಹೊಸದಾಗಿ 60-70 ಗ್ರಾಹಕರಿಗೆ ವಿದ್ಯುತ್ ಸಂಪರ್ಕವನ್ನು ಅದನ್ನು ನಾನು ಕುಲಂಕುಷವಾಗಿ ಚೆಕ್ ಮಾಡಿ ನೀವು ನನಗೆ ತೋರಿಸಿರುವಂಥದ್ದು ವಿಡಿಯೋನು ನಾನು ಪರಿಶೀಲಿಸಿ ಗ್ರಾಹಕರ ಹತ್ರ ಪರಿಶೀಲಿಸಿ ನಾನು ಮುಂದಿನ ಕ್ರಮ ಕೈಗೊಳ್ತೀನಿ. ಎಷ್ಟು ಅಂದಾಜು ನಷ್ಟ ಆಗಿದೆ ಅಂತ ಪರಿಶೀಲಿಸಿ ಆ ಅಮೌಂಟನ್ನು ನಮ್ಮ ಕೆಳಗಡೆ ಹಂತದಲ್ಲಿ ಯಾರ್ಯಾರು ಕಾರ್ಯನಿರ್ವಹಿಸ್ತಿರ್ತಾರೋ ನನ್ನ ಕೆಳಗಡೆ ಯಾರ್ಯಾರು ಕೆಲಸ ನಿರುತ್ತೋ ಅವ್ರ ಬಗ್ಗೆ ಕ್ರಮ ತಗೊಂಡು ನಾವು ವಸೂಲಿ ಸಮೇತ ಮಾಡಿಸ್ಬೋದಂತ ಪರಿಸ್ಥಿತಿ ಇರುತ್ತೆ. ನಾವು ಅದಕ್ಕಿಂತ ಮುಂಚೆ ನಾವು ಫಸ್ಟ್ ಹೋಗಿ ಡಿಸ್ಕನೆಕ್ಷನ್ ಮಾಡಬೇಕಲ್ಲ, ಆಮೇಲೆ ನಾವು ಅವರಿಗೆ ನೀವು ಯಾವುದೇ ಕಾರಣಕ್ಕೂ ನೀವು ಈ ಥರ ಅನೌಥರೈಸ್ ಆಗಿ ಅಮೌಂಟ್ ಯಾರಿಗೂ ಕೊಡೋಕೆ ಹೋಗ್ಬಿಟ್ರಿ. ಒಂದು ನಮ್ಮ ಆಫೀಸಿಗೆ ಬಂದು ಅರ್ಜಿ ನೋಂದಾಯಿಸಿದ್ರೆ ವಿದ್ಯುತ್ ಸಂಪರ್ಕ ವಿದೌಟ್ ರೀಡಿಂಗ್ ಬಿಲ್ ರೈಸ್ ಮಾಡೋಕ್ಕೆ ಬರಲ್ಲ. ಅವರದೇ ಆದ ಶೆಡ್ ಇದ್ರೆ ಯೂಸ್ ಮಾಡ್ಕೋಬೋದು, ಬೇರೆಯವ್ರಿಗೆ ಕೊಡುವಂಗಿಲ್ಲ. ಹರ್ಷವರ್ಧನ್, ಅಮೋಕ್ ಟಿವಿ, ಕೋಲಾರ. ಗುಂಡ್ಲುಪೇಟೆ ತಾಲೂಕಿನ ಸೋಮೇನಹಳ್ಳಿಯ ಶ್ರೀ ವೆಂಕಟರಮಣ ದೇವಾಲಯದಲ್ಲಿ ಪ್ರತಿಷ್ಠಿತ ಎಂವಿಜೆ ವೈದ್ಯಕೀಯ ಕಾಲೇಜು ಹಾಗೂ ಸಂಶೋಧನಾ ಆಸ್ಪತ್ರೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಮಲ್ಟಿ ಸ್ಪೆಷಾಲಿಟಿ ಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕಣ್ಣು, ಮೂಳೆ, ಸ್ತ್ರೀರೋಗ, ಚರ್ಮರೋಗ, ಕಿವಿ, ಮೂಗು, ಗಂಟಲು, ಮಾನಸಿಕ, ಮಕ್ಕಳ ಮೊದಲಾದ ವಿಭಾಗದ ಶಸ್ತ್ರಚಿಕಿತ್ಸಾ ತಜ್ಞ ವೈದ್ಯರು ಈ ಶಿಬಿರದಲ್ಲಿ ಭಾಗವಹಿಸಿದ್ರು. ಜಿಲ್ಲೆಯಲ್ಲಿ ಎಂವಿಜೆ ವೈದ್ಯಕೀಯ ಕಾಲೇಜು ಇಂತಹ ಶಿಬಿರಗಳನ್ನು ಏರ್ಪಡಿಸಿದ್ದು ಸ್ಥಳದಲ್ಲಿ ನೀಡುವ ಚಿಕಿತ್ಸೆಯಲ್ಲದೆ ಶಿಬಿರದಲ್ಲಿ ಗಂಭೀರ ಸ್ಥಿತಿಯ 60ಕ್ಕೂ ಹೆಚ್ಚು ರೋಗಿಗಳಿಗೆ ಆಸ್ಪತ್ರೆಗೆ ಕೊಂಡೊಯ್ದು ಪೂರ್ಣ ಚಿಕಿತ್ಸೆ ನೀಡಲಾಗುವುದು. ಈ ಶಿಬಿರದ ನೇತೃತ್ವವನ್ನು ತಜ್ಞ ವೈದ್ಯರಾದ ಡಾಕ್ಟರ್ ಶಿವರಂಜನಿ, ಡಾಕ್ಟರ್ ಕೋಮಲ, ಡಾಕ್ಟರ್ ಸ್ವರದೀಪ್, ಡಾಕ್ಟರ್ ಮುಕೇಶ್, ಡಾಕ್ಟರ್ ಪವಿತ್ರ ರೆಡ್ಡಿ, ಆಶಾ ಕಾರ್ಯಕರ್ತೆಯರು ಮೊದಲಾದವರು ಹಾಜರಿದ್ದರು. ಚಿಂತಾಮಣಿಯಲ್ಲಿ ಅಧಿಕಾರಿಗಳ ದುರುಪಯೋಗಕ್ಕೆ ಆಕ್ರೋಶ, ಇನ್ನು ಅಧಿಕಾರಿಗಳನ್ನು ಅಮಾನತುಗೊಳಿಸುವಂತೆ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಒತ್ತಾಯಿಸಿದ್ದಾರೆ. ಚಿಂತಾಮಣಿ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರ ಕುಟುಂಬದ ಸದಸ್ಯರು ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿಕೊಂಡು ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಪರಿಶೀಲನೆ ನಡೆಸುವಂತಹ ಕಾರ್ಯಕ್ಕೆ ಮುಂದಾಗಿರುವುದು ಜನಪ್ರತಿನಿಧಿ ಸ್ಥಾನಕ್ಕೆ ಮಾಡಿದ ಅಗೌರವವಾಗಿದ್ದು ಇಂತಹ ಅಧಿಕಾರವನ್ನು ಕೊಟ್ಟವರು ಯಾರೆಂದು ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಪ್ರಶ್ನಿಸಿದ್ದಾರೆ. ನಗರದ ಹೊರವಲಯದ ಜೆಕೆ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಮತದಾರರು ಡಾಕ್ಟರ್ ಎಂಸಿ ಸುಧಾಕರ್ನ ಚುನಾಯಿಸಿದ್ದು ಅವರು ಪರಿಶೀಲಿಸುವ ಅಭಿವೃದ್ಧಿ ಕಾರ್ಯಗೊಳ್ಳುವ ಅಧಿಕಾರಿಗಳನ್ನ ಬಳಸಿಕೊಳ್ಳುವ ಅರ್ಹತೆ ಪಡೆದುಕೊಂಡಿರುವುದು ಸರಿ ಎನಿಸಿದರೂ ಅವರ ಸಹೋದರ ಡಾಕ್ಟರ್ ಎಂಸಿ ಬಾಲಾಜಿ ಕಳೆದೆರಡು ದಿನಗಳ ಹಿಂದೆ ನಗರದ ಝಾನ್ಸಿರಾಣಿ ಕ್ರೀಡಾಂಗಣದ ಪರಿಶೀಲನೆಯನ್ನು ಅಧಿಕಾರಿಗಳೊಂದಿಗೆ ನಡೆಸಿರುವುದು ಕಾನೂನು ಬಾಹಿರವಾಗಿದ್ದು ಶಾಸಕ ಅಥವಾ ಜನಪ್ರತಿನಿಧಿಯ ಸ್ಥಾನವನ್ನು ಇವರ ಕುಟುಂಬವು ಗುತ್ತಿಗೆಗೆ ಪಡೆದುಕೊಂಡಿದೆ ಎಂದು ಪ್ರಶ್ನಿಸಿದರು. ಇನ್ನೂ 6 ತಿಂಗಳು ಏನು ಮಾತಾಡಬಾರ್ದು ಅಂತಿದ್ದೆ. 2 ಬಾರಿ ಸುಧಾಕರ್ ಅವರು ಸೋತು ಮನೆಯಲ್ಲಿದ್ದು 3ನೇ ಬಾರಿ ಶಾಸಕರಾಗಿದ್ದಾರೆ, ಮಂತ್ರಿಗಳು ಆಗಿದ್ದಾರೆ. ಆದರೆ 6 ತಿಂಗಳು ಅವ್ರಿಗೆ ಅವಕಾಶ ಕೊಟ್ಟು ಒಳ್ಳೆ ಏನೇನು ಕೆಲಸ ಮಾಡ್ತಾರೆ ನಾವು ಕೂಡ ನಿರೀಕ್ಷೆಯಲ್ಲಿದ್ದೀವಿ. ಆದರೆ ಇದು ಎಲ್ಲೋ ಒಂದು ಕಡೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಇದು ಎಲ್ಲೇ ಮೀರ್ತಾ ಇದೆ ಅಂತ ನಾವು ಅನಿಸಿ ಇದನ್ನು ಹೀಗೆ ಬಿಟ್ಟರೆ ಇದು ಬೇರೆ ಬೇರೆ ತಿರುವು ಪಡ್ಕೊಳ್ಳುತ್ತೆ ಅಂತೇಳಿ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ 2 ದಿನಗಳ ಹಿಂದೆ ಝಾನ್ಸಿ ಮೈದಾನದಲ್ಲಿ ಇವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಂತ್ರಿಗಳಾದಂಥ ಅವರ ಸಹೋದರ ಬಾಲಾಜಿ ಅವರು ಅಧಿಕಾರಿಗಳನ್ನು ಇಟ್ಕೊಂಡು ಅಲ್ಲಿ ಸ್ಥಳ ಪರಿಶೀಲನೆ ಮಾಡುವಂಥದ್ದು, ಅಲ್ಲಿ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡುವಂಥದ್ದು, ಇದು ಎಲ್ಲೋ ಒಂದು ಕಡೆ ನಮ್ಮ ಕ್ಷೇತ್ರಕ್ಕೆ ಅಪಮಾನ ಅಂತ ನಾನು ಭಾವಿಸಿದ್ದೇನೆ. ಇದು ಪ್ರಜಾಪ್ರಭುತ್ವವನ್ನು ಧಿಕ್ಕರಿಸಿ, ಸಂವಿಧಾನವನ್ನು ಧಿಕ್ಕರಿಸಿ ಇವತ್ತು ಇಂಥ ಒಂದು ಕೆಲಸ ನಡೆದಿದೆ. ಆದರೆ ನಾನು ಕೇಳುವಂಥದ್ದು,
ಯಾರು ಇಲ್ಲಿ ಶಾಸಕರು, ಯಾರು ಇವರಿಗೆ ಅಧಿಕಾರ ಕೊಟ್ಟವರು, ಇವರು ಯಾವ ಗೊಣ್ಣೆ ನಾಯಕರು ಅಲ್ಲಿ ಬಂದು ಅಧಿಕಾರಿಗಳ ಜೊತೆಯಲ್ಲಿ ಪರಿಶೀಲನೆ ಮಾಡುವಂಥದ್ದು, ಯಾರು ಜಿಲ್ಲಾಧಿಕಾರಿಗಳೇನಾದರೂ ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರಾ ಅಥವಾ ಮಂತ್ರಿಗಳೇನಾದರೂ ಪರ್ಮಿಷನ್ ಕೊಟ್ಟಿದ್ದಾರಾ, ಅಲ್ಲಿ ಒಬ್ಬ ಕಾನ್ಸ್ಟೇಬಲ್ ಎಸ್ ಪಿ ಅವರೇನಾದರೂ ಪರ್ಮಿಷನ್ ಕೊಟ್ಟಿದ್ದಾರಾ, ಇಂಥ ಒಂದು ಪರಿಶೀಲನೆ ಮಾಡಲಿಕ್ಕೆ ಸಭೆಯನ್ನು ಮಾಡಲಿಕ್ಕೆ ಇವತ್ತು ನಾನು ಇವರನ್ನು ಪ್ರಶ್ನೆಯನ್ನು ಕೇಳ್ತೇನೆ. ಯಾರು ಇವ್ರಿಗೆ ಅಧಿಕಾರ ಕೊಟ್ಟರು? ಆದರೆ ಪ್ರಜಾಪ್ರಭುತ್ವದ ಬಗ್ಗೆ ಅರಿವೇ ಇಲ್ಲ, ಇವರು ಸಂವಿಧಾನದ ಬಗ್ಗೆ ಅರಿವೇ ಇಲ್ಲ. ಪ್ರಜಾಪ್ರಭುತ್ವವನ್ನು ಧಿಕ್ಕರಿಸಿ, ಸಂವಿಧಾನವನ್ನು ಧಿಕ್ಕರಿಸಿ ಇವತ್ತು ಝಾನ್ಸಿ ಮೈದಾನದಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಸಭೆ ಅಧಿಕಾರಿ ಜೊತೆಯಲ್ಲಿ ಪರಿಶೀಲನೆ ಮಾಡುವಂಥದ್ದಾದರೆ ಇದು ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು, ಇದು ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು. ಬಹುಶಃ ಇವತ್ತು ನಾನು ಮಿಸ್ಟರ್ ಬಾಲಾಜಿ ಅವರಿಗೆ ಇವತ್ತು ಹೇಳ್ತೇನೆ, ನೀವು ಇಂಥ ಆಟಾಟೋಪಗಳನ್ನು ಇಲ್ಲಿಗೆ ನಿಲ್ಲಿಸಬೇಕು. ಈ ಆಟಾಟೋಪಗಳನ್ನೇನಾದರೂ ಇನ್ನು ಮುಂದೆ ಮುಂದುವರಿಸಿದರೆ ಬಹುಶಃ ಪರಿಣಾಮ ನೆಟ್ಟಿಗಿರೋದಿಲ್ಲ, ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ನೀವು ಬೆಲೆಯನ್ನು ತೆರಬೇಕಾಗ್ತದೆ ಅನ್ನುವಂಥದ್ದನ್ನು ಇವತ್ತು ಅವರಿಗೆ ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛೆಯನ್ನು ಪಡ್ತೇನೆ. ಇನ್ನು ಈ ಸಂದರ್ಭದಲ್ಲಿ ಮುಖಂಡರುಗಳಾದ ನಗರಸಭಾ ಸದಸ್ಯರು ದೇವಳಂ ಶಂಕರ್, ಕೃಷ್ಣಮೂರ್ತಿ, ಯನಮಲಪಾಡಿ ಚಂದ್ರಾರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಹಿರೇಕೋಡಿ ಗ್ರಾಮದಿಂದ ನಾಪತ್ತೆಯಾಗಿದ್ದ ಜೈನ ಮುನಿ ಬರ್ಬರ ಹತ್ಯಾ ಪ್ರಕರಣದಲ್ಲಿ ಪೊಲೀಸರು ತೀವ್ರ ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಹಿರೇಕೋಡಿ ಗ್ರಾಮದಿಂದ ಆಶ್ರಮದಿಂದಲೇ ಸ್ವಾಮಿಯನ್ನ ಅಪಹರಿಸಿ ಕೊಲೆ ಮಾಡಿರುವುದಾಗಿ ಆರೋಪಿಗಳ ಹೇಳಿಕೆ ನೀಡಿದ್ದು, ಜೈನ ಮುನಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿರುವ ಆರೋಪಿಗಳು ಮೃತದೇಹವನ್ನ ಕತ್ತರಿಸಿ ಕಟಕಭಾವಿ ಗ್ರಾಮದ ಕೊಳವೆ ಬಾವಿಗೆ ಹಾಕಿದ್ದೇವೆ ಎಂದು ಹಾಗೂ ಮತ್ತೊಮ್ಮೆ ಮೃತದೇಹ ಬಟ್ಟೆಯಲ್ಲಿ ಸುತ್ತಿ ನದಿಗೆ ಎಸೆದಿದ್ದೇವೆ ಎಂದು ಗೊಂದಲದ ಹೇಳಿಕೆ ನೀಡುತ್ತಿದ್ದಾರೆ. ಇಂದು ಬೆಳಗ್ಗೆ 6:30 ಜೈನ ಮುನಿ ಕಾಮ ಕುಮಾರನಂದಿ ಮೃತದೇಹದ ಶೋಧ ಕಾರ್ಯ ನಡೆಸಲಾಗುತ್ತಿದೆ. ಆಚಾರ್ಯ ಕಾಮಕುಮಾರ್ ನಂದಿ ಮಹಾರಾಜ್ ಬುಧವಾರ ರಾತ್ರಿಯಿಂದ ಕಾಣೆಯಾಗಿದ್ದಾರೆ ಅಂಥೇಳಿ ಭಕ್ತಾದಿಗಳ ಗಮನಕ್ಕೆ ಬರ್ತದೆ. ಗುರುವಾರ ದಿವಸ ಅವರೆಲ್ಲ ಅವರು ಭಕ್ತಾದಿಗಳು ಭಕ್ತ ಪ್ರಮುಖರೆಲ್ಲ ಸೇರಿಕೊಂಡು ಹುಡುಕಾಡಿರ್ತಾರೆ. ನಮಗೆ ಬಂದು ನಿನ್ನೆ ಮಧ್ಯಾಹ್ನ ಒಂದು ಈ ಥರದಂಥ ಸ್ವಾಮೀಜಿ ಕಾಣೆಯಾಗಿದ್ದ ಬಗ್ಗೆ ಒಂದು ವರದಿಯನ್ನು ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲೇ ನೀಡಿರ್ತಾರೆ. ಆ ಕಂಪ್ಲೇಂಟ್ ಮೇರೆಗೆ ತನಿಖೆನ ಕೈಗೆತ್ತಿಕೊಂಡಂತಹ ನಮ್ಮ ಕೊಡಿ ಪೊಲೀಸರು ತನಿಖೆ ಮಾಡಿದಾಗ ಅಲ್ಲಿ ಬುಧವಾರದ ಘಟನಾವಳಿಗಳು ಮತ್ತು ಆ ಹಿಂದಿನ ಒಂದು ದಿನದ ಘಟನಾವಳಿಗಳನ್ನೆಲ್ಲ ತಾಳೆ ಹಾಕಿ ನೋಡಿ ತನಿಖೆ ಮಾಡಿದಾಗ ಅವ್ರ ಗಮನಕ್ಕೆ ಬರ್ತದೆ ಇವರು ಯಾರು ಬಂದು ಹೋಗಿದ್ದರು ಅಂತ ಹೇಳ್ಬಿಟ್ಟು. ಅದಕ್ಕೆ ಸಂಬಂಧಪಟ್ಟಂತೆ ಸ್ವಾಮೀಜಿಗೆ ಪರಿಚಯನಾಗಿದ್ದಂಥ ಒಬ್ಬ ವ್ಯಕ್ತಿಯನ್ನು ವಿಚಾರಣೆಗೊಳಪಡಿಸಿದಾಗ ಆತ ಸ್ವಾಮೀಜಿಗೆ ಆಶ್ರಮದಲ್ಲಿ ಕೊಲೆ ಮಾಡಿ ನಂತರ ಬೇರೆ ಜಾಗದಲ್ಲಿ ಹೋಗಿ ಅದನ್ನು ಶವವನ್ನು ಡಿಸ್ಪೋಸ್ ಮಾಡಿದ ಬಗ್ಗೆ ಒಪ್ಕೊಂಡಿರ್ತಾನೆ. ಈ ಕೃತ್ಯದಲ್ಲಿ ತನ್ನ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಇದ್ದ ಬಗ್ಗೆ ಮಾಹಿತಿ ನೀಡಿರ್ತಾನೆ. ಆ ಇಬ್ಬರು ವ್ಯಕ್ತಿಗಳನ್ನು ಈಗಾಗಲೇ ಬಂಧಿಸಲಾಗಿದೆ. ಈ ಕೃತ್ಯ ಅದು ಸ್ವಾಮೀಜಿಯಿಂದ ಪಡೆದಂಥ ಹಣವನ್ನು ವಾಪಸ್ ಕೊಡದೆ ತಾನು ಈ ಕೃತ್ಯ ಮಾಡೋದಾಗಿ ಕೊಡೋ ತಪ್ಪಿಸಲು ತಾನು ಈ ಕೃತ್ಯ ಮಾಡಿದ್ದಾಗಿ ಅವನು ಹೇಳ್ಕೊಂಡಿರ್ತಾನೆ. ಈ ನಿಟ್ಟಿನಲ್ಲಿ ತನಿಖೆ ನಿನ್ನೆಯಿಂದಲೇ ಚುರುಕಾಗಿ ನಡೀತಾ ಇದೆ. ಈ ಸಂಬಂಧಿತವಾಗಿ ಗ್ರಾಮಸ್ಥರು ಸೇರಿದಂತೆ ಮಾಧ್ಯಮದಲ್ಲೂ ಸಹಿತ ಮನವಿ ಮಾಡ್ತಾ ಇದ್ದೀವಿ. ಇದಿಷ್ಟು ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.